ಎಂಟಿಆರ್ ಮಸಾಲಾ ಪ್ಯಾಕೆಟ್ ಖರೀದಿಸಿದ ಗ್ರಾಹಕರಿಗೆ ಫುಲ್ ಶಾಕ್ ಆಗಿಬಿಟ್ಟಿದೆ. ಎಂಟಿಆರ್ ಮಸಾಲಾ ಪ್ಯಾಕೆಟ್ ನಲ್ಲಿ ಹುಳಗಳು ಪತ್ತೆ ಆಗಿಬಿಟ್ಟಿದೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿಯಲ್ಲಿ ಖರೀದಿಸಿದಂತ ಪ್ಯಾಕೆಟ್ ಇದು. ಎಕ್ಸ್ಪೈರ್ ಆದಂತ ಎಂಟಿಆರ್ ಪ್ಯಾಕೆಟ್ ನಲ್ಲಿ ಹುಳಗಳು ಪತ್ತೆ ಆಗಿದೆ. ಎಂಟಿಆರ್ ಕಂಪನಿ ವಿರುದ್ಧ ಗ್ರಾಹಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಂಟಿಆರ್ ಒಂದು ಫೇಮಸ್ ಬ್ರ್ಯಾಂಡ್, ಸೊ ಇದರಲ್ಲೇನೆ ಹುಳಗಳು ಕಾಣಿಸ್ಕೊಳ್ತಾ ಇದೆ ಅಂದ್ರೆ ಏನು ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಬಹಳ ವರ್ಷಗಳಿಂದ ಎಂಟಿಆರ್ ಬ್ರ್ಯಾಂಡ್ ಇದೆ, ತುಂಬಾ ಜನ ಈ ಬ್ರ್ಯಾಂಡ್ ಅನ್ನು ಬಳಕೆ ಮಾಡ್ಕೊಳ್ತಾರೆ. ಸೊ ಇದೊಂದು ಒಳ್ಳೆಯ ಬ್ರ್ಯಾಂಡ್ ಅನ್ನೋ ನಂಬಿಕೆಯನ್ನು ಉಳಿಸ್ಕೊಂಡು ಬಂದಿದೆ. ಇಂಥ ಎಂಟಿಆರ್ ಕಂಪನಿಯೇ ಇದೀಗ ಹುಳಗಳ ಪ್ಯಾಕೆಟ್ ಅನ್ನು ಮಾರಾಟ ಮಾಡ್ತಾ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಈ ಪ್ಯಾಕೆಟ್ ಅನ್ನು ಕೊಂಡಂತ ಗ್ರಾಹಕರು ಕೂಡ ಫುಲ್ ಶಾಕ್ ಆಗಿಬಿಟ್ಟಿದ್ದಾರೆ. ಇದೇನಪ್ಪ ಹೀಗೆ ಎಂಟಿಆರ್ ಮಸಾಲಾ ಪ್ಯಾಕೆಟ್ ನಲ್ಲಿ ಹುಳಗಳು ಕಾಣಿಸ್ಕೊಳ್ತಾ ಇದೆ ಅಂತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿಯಲ್ಲಿ ಈ ಪ್ಯಾಕೆಟ್ ಅನ್ನು ಖರೀದಿಸಿದ್ರು. ಓಪನ್ ಮಾಡಿ ನೋಡಿದಾಗ ಹುಳಗಳು ಪತ್ತೆ ಆಗಿಬಿಟ್ಟಿದೆ. ಹಾಗಾಗಿ ಎಂಟಿಆರ್ ಕಂಪನಿಯ ವಿರುದ್ಧ ಗ್ರಾಹಕರು ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮಾಡಿದಾಗೇನೆ ಹುಳಗಳು ಕಾಣಿಸ್ಕೊಳ್ತಾ ಇರೋದು. ಸೊ ಈ ಮಸಾಲಾ ತೆಗೆದುಕೊಂಡು ಮನೆಗೆ ಹೋದಂತ ಗ್ರಾಹಕರಿಗೆ ಶಾಕ್ ಆಗ್ಬಿಟ್ಟಿದೆ. ಏನಾದ್ರೂ ನೋಡದೆ ಏನಾದ್ರೂ ಸಾಂಬಾರ್ಗೋ ಇನ್ಯಾವುದಕ್ಕಾದ್ರೂ ಹಾಕಿ. ಶ್ರೀ ಅಷ್ಟಲಕ್ಷ್ಮಿ ಜ್ಯೋತಿಷ್ಯ ಮಂದಿರ, ಮದುವೆ ವಿಳಂಬ, ಪ್ರೀತಿಯಲ್ಲಿ ನಂಬಿ ಮೋಸ, ಇಷ್ಟಪಟ್ಟವರು ನಿಮ್ಮಿಂದ ದೂರವಾಗಿದ್ದರೆ, ಗಂಡ ಹೆಂಡತಿಯರಲ್ಲಿ ಪದೇ ಪದೇ ಮನಸ್ತಾಪ, ಶತ್ರು ಬಾಧೆ, ಇನ್ನೂ ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ಎಷ್ಟೇ ಕಠಿಣವಾಗಿರಲಿ, ಶ್ರೀ ಬಿಎಚ್ ಆಚಾರ್ಯ ಗುರುಜಿಯವರನ್ನು ಒಮ್ಮೆ ಭೇಟಿ ಕೊಟ್ಟು ನೆಮ್ಮದಿಯ ಜೀವನವನ್ನು ನಡೆಸಿ. ಇದ್ರೆ ಇನ್ನೇನ್ ಕತೆ ಅಂತ ಪ್ಯಾಕೆಟ್ ಓಪನ್ ಮಾಡಿ ನೋಡೋದು ತುಂಬಾನೇ ಒಳ್ಳೆಯದು. ಕೆಲವೊಮ್ಮೆ ಅತಿಯಾದ ವಿಶ್ವಾಸದಿಂದ ಹಾಗೆ ಕತ್ರಿಯಲ್ಲಿ ಕಟ್ ಮಾಡಿ ಡೈರೆಕ್ಟ್ ಸಾಂಬಾರಿಗೆ ಹಾಕ್ತಾ ಇರ್ತಾರೆ ಕೆಲವರು. ಆಗ ಪರಿಸ್ಥಿತಿ ಏನಾಗ್ಬೋದು ಅಂತ ನೋಡಿ. ಎಂಟಿಆರ್ ಅಂತ ಅಂದ್ರೆ ಒಂದು ಒಳ್ಳೆಯ ಬ್ರ್ಯಾಂಡ್, ಒಳ್ಳೆ ಹೆಸರನ್ನು ಪಡ್ಕೊಂಡಿದೆ, ತುಂಬ ಉತ್ಪನ್ನಗಳನ್ನು ಮಾರಾಟ ಮಾಡ್ತಾರೆ. ಇಂಥ ಎಂಟಿಆರ್ ಪ್ಯಾಕೆಟ್ನಲ್ಲೇ ಈ ಥರ ಕಾಣಿಸ್ಕೊಳ್ಳುತ್ತೆ ಹುಳಗಳು ಅಂತಂದ್ರೆ ಏನರ್ಥ? ಇತ್ತೀಚೆಗೆ ನಕಲಿ ಬ್ರ್ಯಾಂಡ್ಗಳು ಕೂಡ ಓಡಾಡ್ತಾ ಇದೆ. ಅದೇ ಹೆಸರಲ್ಲಿ ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕೋ ಅಥವಾ ಈ ಫಾಂಟ್ ಸೈಜ್ ಮಿಸ್ಟೇಕೋ ಮಾಡಿ ಮಾರಾಟ ಮಾಡ್ತಾ ಇರ್ತಾರೆ. ಅದು ಕೂಡ ಕೆಲವು ಪ್ರತಿಷ್ಠಿತ ಕಂಪನಿಗಳಿಗೆ ತುಂಬಾ ಅನ್ಯಾಯ ಆಗ್ಬಿಡುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿ ಲಭ್ಯವಾಗಬೇಕಾಗಿದೆ. ಇದು ಮಸಾಲಾ ಪ್ಯಾಕೆಟ್ ತೆಗೆದುಕೊಂಡಿದ್ದಾರಂತೆ. ಅದನ್ನು ಓಪನ್ ಮಾಡಿ ನೋಡಿದ್ರೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಹುಳ ಓಡಾಡ್ತಾ ಇರೋದು, ಈ ಹುಳ ಕಾಣಿಸ್ಕೊಂಡು ಬಿಟ್ಟಿದೆ. ಹಾಗಾಗಿ ಗ್ರಾಹಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿಯಲ್ಲಿ ಈ ಥರ